3 month my cute putani baby has cold. ಮಮ್ಮಿ ಕ್ವೆಶನ್ ಅಂದ್ರೆ ಸರ್ ಇವ್ರ ಸಿಸ್ಟರ್ಗೆ ಕೋಲ್ಡ್ ಬಂದಿತ್ತು ಅಲ್ಲಿಂದ ಬಂದಿದ್ಯಾ? ಸರ್ ನಾನೇನಾದ್ರು ಕೋಲ್ಡ್ ಐಟಮ್ ತಿಂದಿದ್ದೀನಿ ಅದರಿಂದ ಬಂದಿದ್ಯಾ? ಸರ್ ನಾವು ಇವ್ರ ಡ್ಯಾಡಿ ವಾಸ್ ಸ್ನೀಸಿಂಗ್ ಅವರಿಂದ ಬಂತ? ಸರ್ ಪಕ್ಕದ ಮನೆ ಆಂಟಿ ಕಾಫ್ ಇತ್ತು ಅವರಿಂದ ಬಂತ? ಸೋ ಮೆನಿ ಕ್ವೆಶನ್ಸ್. ಎಲ್ಲಿಂದ ಬಂತು? ವೆದರ್ ಈಸ್ ವೆರಿ ಇಂಪಾರ್ಟೆಂಟ್ ಇನ್ ಆಲ್ ದೀಸ್ ಥಿಂಗ್ಸ್. ವೆದರ್ ಚೇಂಜ್ ಆದಾಗ ಇದೆಲ್ಲ ಆಗುತ್ತೆ, ಅದ್ರ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ. ಬಟ್ ಮೋರ್ ಇಂಪಾರ್ಟೆಂಟ್ಲಿ ನಾನು ಏನು ಮೆಸೇಜ್ ಕೊಡ್ತಾ ಇದ್ದೀನಿ ಅಂದರೆ, ಇದು ಲೂಸ್ ಮೋಷನ್ ಇರಲಿ, ವಾಮಿಟಿಂಗ್ ಇರಲಿ, ಕೋಲ್ಡ್ ಕಾಫ್ ಇರಲಿ, ಎಲ್ಲಿಂದ ಬಂತು, ಹೇಗೆ ಪ್ರಿವೆಂಟ್ ಮಾಡಬೇಕು ಸರ್ ಅಂತ ಟೆನ್ಷನ್ ತಗೋತಾರೆ. ಫ್ರಾಂಕ್ಲಿ ಸ್ಪೀಕಿಂಗ್, ಇಟ್ ಈಸ್ ಇಂಪಾಸಿಬಲ್ ಫಾರ್ ಎನಿ ಡಾಕ್ಟರ್ ಟು ಪಿನ್ ಪಾಯಿಂಟ್ ಅಂಡ್ ಐಡೆಂಟಿಫೈ ದ ಸೋರ್ಸ್. ಯಾಕಂದ್ರೆ ಮಕ್ಕಳು ಬಾಯಲ್ಲಿ ಬೆರಳು ಹಾಕ್ತಾರೆ, ಅದು ತಗೋತಾರೆ, ಸುತ್ತಾಡ್ತಾರೆ, ಆಟ ಆಡ್ತಾರೆ, ಏನೇನೋ ತಿಂದ್ಬಿಡ್ತಾರೆ. ವೆರಿ ಡಿಫಿಕಲ್ಟ್. ಸೊ ರಾದರ್ ದ್ಯಾನ್ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ಡಿಟೆಕ್ಟಿವ್ ಏಜೆನ್ಸಿ ಓಪನ್ ಮಾಡೋಕ್ಕಿಂತ, FIR ಮಾಡೋಕ್ಕಿಂತ, ಎಲ್ಲಿಂದ ಬಂತು ಅಂತ, ಏನಾಗಿದೆ, ಸಿಂಪಲ್ ಪ್ರಾಬ್ಲಮ್ ಆಗಿದೆ, ಅದ್ರ ಬಗ್ಗೆ ಫೋಕಸ್ ಮಾಡಿ, ಅದನ್ನ ಟ್ರೀಟ್ಮೆಂಟ್ ಮಾಡೋ ಬಗ್ಗೆ ಮಾತಾಡಿ. ದೊಡ್ಡ ಪ್ರಾಬ್ಲಮ್ ಅಲ್ಲ ಪ್ರಿವೆಂಟ್ ಮಾಡೋಕ್ಕೆ, ರೈಟ್? ಸೊ ಹೈಜೀನ್, ನಾರ್ಮಲ್ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿ. ಎಲ್ಲರಿಗೂ ಹುಡುಕ್ಬೇಡಿ, ಯಾರಿಗೆ ಬ್ಲೇಮ್ ಮಾಡಲಿ ನಾನು, ಯಾರಿಂದ ಬಂತು, ಇವಳಿಂದ ಬಂತ, ಡ್ಯಾಡಿಂದ ಬಂತ, ಪಕ್ಕದ ಮನೆಯಿಂದ ಬಂತಂತ. It can come from anywhere. Weather plays a significant role. As long as baby is healthy and happy and you be healthy. Unnecessary anxiety ತಗೊಂಡ್ರೆ ಮಕ್ಕಳಿಗೆ anxiety ಬರುತ್ತೆ. Because that is contagious. Anxious parents will have anxious children. Scientifically proven. So be happy, stay positive, stay strong, because your thoughts will become things. Thank you. Bye.